ಪ್ರಾಣೇಶ್ವರಿ ಹೃದಯೇಶ್ವರ ಎನ್ನ ಬಾಳಿನ ಮನೋಹರಿ ಮನೋಹರ ಸ್ತ್ರೀಯರು ಏನು ಮಾತನಾಡಿದರೂ ಚಂದ, ಅದೇ ಈ ಜಗತ್ತೇ ಪರಮಾನಂದ. ಈ ಜಗವೇ ಹುಟ್ಟಿರುವುದು ಜಗದಾದಿ ದೇವತೆಯಿಂದ ರಮಣಿ. ಆದರೆ ಸ್ತ್ರೀಯರು ಮೊದಲಾದ ಪುರುಷರ ಹೃದಯಂದಂ ತಮ್ಮ ಮೋಹಾಂಕುರದಿಂದ ಹುಲ್ಲು ಕಡ್ಡಿಯಂತೆ ಕೊಚ್ಚಿಕೊಂಡು ನಿಮ್ಮ ಬಳಿಗೆ ಸೆಳೆದುಕೊಳ್ಳುವಿರಿ. ಆಯಾ ಸಮಯಗಳಲ್ಲಿ ಆಯಾ ವಿಚಾರಗಳಿಗೋಸ್ಕರ ಸಂದರ್ಭಕ್ಕನುಸರಿಸಿ ಮಾಡಬೇಕಾದ ಕಾರ್ಯಗಳನ್ನು ನೆರವೇರಿಸಿಕೊಂಡು ಕಡೆಗೆ ಬಲಹೀನರೆಂಬಂತೆ ತಳ್ಳಿ ಬಿಡುವಿರಿ. ಇದು ಸ್ತ್ರೀ ಧರ್ಮ ಪದ್ಧತಿ ಸತಿ. ಅದಕ್ಕನುಸರಿಸಿ ನೀವು ಸಹ ಮಾತನಾಡುತ್ತೀರಿ. ಸ್ತ್ರೀಯರು ಪುರುಷರ ಮನಸ್ಸನ್ನು ಸೂರೆಗೊಳ್ಳುವರೆಂದು ಹೇಳಿದೆಯಲ್ಲ, ಸಹಜವಾಗಿ ಸುಂದರಿ. ನೀನೇಕೆ ಮೋಹಿನಿಯ ರೂಪವನ್ನು ತಾಳಿ ಆ ಭಸ್ಮಸುರನನ್ನು ನಾಶ ಮಾಡಿದೆ? ಭಕ್ತರ ಉದ್ಧಾರಕ್ಕಾಗಿ ದೇವಿ. ಸ್ತ್ರೀ ರೂಪದಿಂದಲ್ಲವೇ? ಹೌದು ದೇವಿ. ಅದೇನು ಚೆನ್ನಾಗಿ ಹೇಳು. ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು, ಹೆಣ್ಣಿನಂದ ಚಂದ ನೋಡಿ ಅಂಗ ಸಂಗ ಸುಖವದೆ. ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು. ನೀನು ಮೋಹಿನಿಯಾದೆ ಭರತನಾಟ್ಯವಗೈದೆ, ಮೋಸದಿಂದ ಭಸ್ಮಸುರನ ನಾಶ ಮಾಡಿದೆ. ನೀನು ಮೋಹಿನಿಯಾದೆ ಭರತನಾಟ್ಯವಗೈದೆ, ಮೋಸದಿಂದ ಭಸ್ಮಸುರನ ನಾಶ ಮಾಡಿದೆ. ಸೀರೆಯನ್ನುಟ್ಟೆ ಹಣೆಗೆ ಕುಂಕುಮವಿಟ್ಟೆ. ಚೆನ್ನಾಗಿ ಕೇಳು. ಸೀರೆಯನ್ನುಟ್ಟೆ ಹಣೆಗೆ ಕುಂಕುಮವಿಟ್ಟೆ, ಕುಣಿತ ಕುಣಿತ ಮುಡಿಯಲ್ಲಿ ಮಸ್ತಕವಿಟ್ಟೆ. ಕುಣಿತ ಕುಣಿತ ಮುಡಿಯಲ್ಲಿ ಮಸ್ತಕವಿಟ್ಟೆ. ನಿಮ್ಮಂತ ಗಂಡಸರೇ ಈ ರೀತಿ ಮಾಡಿದರೆ, ನಿಮ್ಮಂತ ಗಂಡಸರೇ ಈ ರೀತಿ ಮಾಡಿದರೆ, ನಂಬಲಾರೆ ನೀನು ಹೆಣ್ಣನ್ನು ಜರಿದರೆ, ನಂಬಲಾರೆ ನೀನು ಹೆಣ್ಣನ್ನು ಜರಿದರೆ. ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು. ಪ್ರಾಣೇಶ್ವರ ಪ್ರಾಣೇಶ್ವರಿ ಸ್ತ್ರೀಯರು ಪುರುಷರ ಮನಸ್ಸನ್ನು ಸೂರೆಗೊಳ್ಳುವರೆಂದು ಹೇಳಿದೆಯಲ್ಲ, ಹೌದು ದೇವಿ. ನೀನೇಕೆ ಮೋಹಿನಿಯ ರೂಪವನ್ನು ತಾಳಿ ಆ ಭಸ್ಮಸುರನನ್ನು ನಾಶ ಮಾಡಿದೆ? ಭಕ್ತರ ಉದ್ಧಾರಕ್ಕಾಗಿ ದೇವಿ. ಸ್ತ್ರೀ ರೂಪದಿಂದಲ್ಲವೇ? ಹೌದು ದೇವಿ. ಅಂದ ಬಳಿಕ ಸ್ತ್ರೀಯರನ್ನು ಜರಿಯುವುದೇತಕ್ಕೆ? ವೈಕುಂಠವಾಸ ನಿನ್ನಲ್ಲಿರುವುದು ಮಹಾ ಮೋಸ. ಸುಂದರಿ, ಸುಂದರ, ಹಾಗಾದರೆ ಮತ್ತು ಹೇಳುವರಿ ಕೇಳು. ಚೆನ್ನಾಗಿ ಹೇಳು. ಕೈವೆ ನೀಯೇ ತಾಕೆ ರಥವ ಕೈವೆ ನೀಯೇ ತಾಕೆ ಸರಸಗಿಯನ್ನಳು ಹಿರಿಯದೆ
ಕಾಂತೆ ನಿನಗೆ ತಕ್ಕೆ ಅದರ ಚಿಂತೆ. ಪ್ರಾಣೇಶ್ವರ, ಕೂಳನಾದ ಭಸ್ಮಾಸುರನು ಶಿವನಿಂದಲೇ ಉರಿಯಾಸ್ತ್ರಂ ಪಡೆದುಕೊಂಡು ಆ ಬಳಿಕ ಪರಶಿವನನ್ನ ಸುಡುವನೆಂದು ಹಿಂಬಾಲಿಸಿದನು. ಸುಂದರಿ, ಆತನ ದುಷ್ಟ ಗುಣಕ್ಕೆ ತಕ್ಕ ಶಿಕ್ಷೆ ವಿಧಿಸಬೇಕಾದದ್ದು ಆದಿದೇವನಾದ ಎನ್ನ ಕರ್ತವ್ಯವಾದ್ದರಿಂದ ಸುಂದರಿ, ಸುಂದರ, ಆ ಕ್ಷಣವೇ ನಾನು ಮೋಹಿನಿ ರೂಪಂ ತಾಳಿದೆ. ಅಧರ್ಮಿಯಾದ ಭಸ್ಮಾಸುರನು ತನ್ನ ಹಸ್ತದಿಂದಲೇ ತಾನೇ ಮರಣವಾಗುವಂತೆ ಮಾಡಿದೆ. ಆ ಸದಾಶಿವನಿಗೆ ಬಂದ ತೊಂದರೆ ನಿವಾರಿಸಿದೆ. ಕ್ರೂರನಾದ ಹಿರಣ್ಯಕಶ್ಯಪನಂ ಸಂಹರಿಸಿದೆ. ಭಕ್ತನಾದ ಪ್ರಹ್ಲಾದನಂ ಅವನ ಮಗನಾದರೂ ರಕ್ಷಣೆ ಮಾಡಿದೆ. ಇಂಥ ನಿರಂಜನನಾದ ಎನ್ನೊಡನೆ ವಾದ ಮಾಡುವುದು ನಿನಗೆ ಸರಿಯಲ್ಲ ನಾರಿ, ಎನ್ನ ಪ್ರೇಮದ ಸುಂದರಿ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಕೇಳುವನು ಕೇಳು. ಅದೇನು ಚೆನ್ನಾಗಿ ಹೇಳು. ಬಲ್ಲೆ ಶ್ರೀಹರಿ